ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ಮಂಜುನಾಥ್ ಕೋಟಿ ಅಂಥೇಳಿ ಹುಬ್ಬಳ್ಳಿಯಲ್ಲಿ ಪ್ರಾಕ್ಟೀಸ್ ಮಾಡ್ತೀನಿ. ಆಯುರ್ವೇದದಲ್ಲಿ ವಿಶೇಷವಾಗಿ ಚಿಕಿತ್ಸೆಯನ್ನು ಕೊಡ್ತೀನಿ. ಇವತ್ತು ಒಂದು ಮಕ್ಕಳಲ್ಲಿ ಇರ್ತಕ್ಕಂಥ ಕೆಲವೊಂದು ತೊಂದರೆಗಳು, ಅವಕ್ಕೆ ಆ ಮಕ್ಕಳಿಗೆ ಬರ್ತಕ್ಕಂಥ ಇಮ್ಯುನಿಟಿ ಪವರ್ ಕಡಿಮೆ ಆಗಿರ್ತಕ್ಕಂಥ ಕೆಲವೊಂದು ತೊಂದರೆಗಳನ್ನು ನಾನು ಎಕ್ಸ್ಪ್ಲೇನ್ ಮಾಡಲಿಕ್ಕೆ ಹೋಗ್ತಿದ್ದೀನಿ. ಒಂದು ಟೆಸ್ಟಿಮನಿನೂ ಕೂಡ ನಾನು ಇದಕ್ಕೆ ಈ ವಿಡಿಯೋದಲ್ಲಿ ಹಾಕಿದ್ದೀನಿ. ಎಂಥದಪ್ಪ ಅಂತೇಳಿದರೆ, ಮಕ್ಕಳಿಗೆ ಸರ್ವೇ ಸಾಮಾನ್ಯವಾಗಿ 1, 2, 3, 4, 5 ವರ್ಷದ ಒಳಗಡೆಗೆ ಬಿಫೋರ್ ದ್ಯಾಟ್ ರಿಪೀಟೆಡ್ಲಿ ಕೆಮ್ಮು, ನೆಗಡಿ, ಜ್ವರ, ನೆಬುಲೈಸರ್ ಮಷಿನ್ ಹಚ್ಚೋದು, ಆಕ್ಸಿಜನ್ ಹಚ್ಚೋದು, ವಾರಕ್ಕೊಂದ್ಸಲ ಅಥವಾ 8 ದಿವಸಕ್ಕೊಂದ್ಸಲ, ತಿಂಗಳಲ್ಲಿ ಮಿನಿಮಮ್ 3-4 ಸಲ ಹಾಸ್ಪಿಟ್ಲಿಗೆ ಹೋಗಿ ಅಡ್ಮಿಟ್ ಮಾಡೋದು, IV ಇಂಜೆಕ್ಷನ್ಸ್ ಹಾಕ್ಸೋದು, ಮಕ್ಕಳಿಗೆ ಕಂಟಿನ್ಯೂ ಜ್ವರ ಇರೋದಕ್ಕೆ ಆ್ಯಂಟಿಬಯೋಟಿಕ್ ಆಗಲಿ ಅಥವಾ ಜ್ವರ ಕಡಿಮೆ ಆಗಿರ್ತಕ್ಕಂಥ ಔಷಧಿಗಳನ್ನಾಗಲಿ ಹಾಕಲಿಲ್ಲ ಅಂತಂತಂದರೆ ಆರಾಮನೇ ಆಗೋದಿಲ್ಲ. ಮಕ್ಕಳಿಗೆ ಅಡ್ಮಿಟ್ ಮಾಡಲೇಬೇಕು, ಚುಚ್ಚಬೇಕು, ಅಡ್ಮಿಟ್ ಮಾಡಬೇಕು. ಅದು ಮಕ್ಕಳಿಗೆ ಹೆಂಗೆ ಆಗ್ಬಿಡ್ತೈತೆ ಅಂತ ಹೇಳಿದರೆ, ಒಂದು ಚಿತ್ರ ಹಿಂಸೆ. ಚುಚ್ಚಬೇಕಾ, ಅಡ್ಮಿಟ್ ಮಾಡಬೇಕಾ, ಬಾಯಿಗೆ ಮಷಿನ್ ಹಚ್ಚಿಸ್ಬೇಕಾ. ಮತ್ತು ಪಾಲಕರಿಗೆ, ತಂದೆ ತಾಯಿಯವರಿಗೆ ಒಂದು ಥರ ತೊಂದರೆ ಆದರೆ ಮಗುನ ಕರ್ಕೊಂಡು ಹೋಗೋದು, ಎತ್ಕೊಳ್ಳೋದು ಒಂದು ತೊಂದರೆ ಆದರೆ, ತಂದೆಗೇನಪ್ಪ ಅಂತಂದರೆ ಕೆಲಸ ಬಿಟ್ಟು ಕುಂದಿರಬೇಕು, ಆಮೇಲೆ ದುಡಿಬೇಕು, ಅದಕ್ಕೆ ಅಷ್ಟೊಂದು ದುಡ್ಡು ಹಾಕಬೇಕು. ಇರೋರು ಕೆಲವೊಂದು ಫೈನಾನ್ಷಿಯಲಿ ಚೆನ್ನಾಗಿರೋರು ಇದ್ದಾರೆ. ಎಷ್ಟೇ ದುಡ್ಡು ಹಾಕಿದರೂ ಕೂಡ ಒಟ್ಟು ತಿಂಗಳಲ್ಲಿ 3-4 ಸಲ ಮಗುಗೆ ಕರ್ಕೊಂಡು ಹೋಗಲೇಬೇಕು ಆಸ್ಪತ್ರೆಗೆ. ಎಷ್ಟೊತ್ತಿದ್ರೂ ಔಷಧ ಹಾಕಲೇಬೇಕು, ಕೆಮ್ಮಿನ ಔಷಧ ಹಾಕಬೇಕು. ಆಮೇಲೆ ಮಕ್ಕಳಿಗೆ ನೆಬುಲೈಸರ್ ಮಷಿನ್ ಹಚ್ಚಬೇಕು, ರಿಪೀಟೆಡ್ಲಿ ಜ್ವರ ಬರೋದ್ರೆ ಬ್ಲಡ್ ಟೆಸ್ಟ್ ಮಾಡಿಸ್ಬೇಕು. ಅಫ್ಕೋರ್ಸ್ ಕೆಲವೊಂದು ಕಫ, ಕೆಮ್ಮು, ನೆಗಡಿ ಜಾಸ್ತಿ ಇದ್ದಾಗ TB ಇರ್ತಕ್ಕಂಥ ಕಾಯಿಲೆಗಳನ್ನು ಕೆಲವೊಂದು ಇರ್ತಾವೆ. ಬಟ್ ಕೆಲವೊಂದು ಆಲ್ಮೋಸ್ಟ್ ಮಕ್ಕಳಿಗೆ ಏನಿರ್ತೈತೆ ಅಂತಂದ್ರೆ, ಲೋ ಇಮ್ಯುನಿಟಿ ಇರೋದ್ರಿಂದ TBನೂ ಇರೋಂಗಿಲ್ಲ ಅಥವಾ ಏನೋ ದೊಡ್ಡ ಕಾಯಿಲೆನೂ ಇರೋದಿಲ್ಲ. ಭಾಳ ಅಂದ್ರೆ WBC ಕೌಂಟ್ಸು ಇನ್ಕ್ರಿಮೆಂಟ್ ಆಗಿರ್ತೈತಿ, ಇನ್ಫೆಕ್ಷನ್ಸ್ ಜಾಸ್ತಿ ಇರ್ತೈತಿ, ಅಲರ್ಜಿ ಜಾಸ್ತಿ ಇರ್ತೈತಿ, ಯಾವಾಗಲೂ ಶೀತ ನೆಗಡಿ ಇರ್ತೈತಿ. ಆಮೇಲೆ ಕಫ ತುಂಬಿಕೊಂಡು ಮಕ್ಕಳಿಗೆ ಉಸಿರಾಟಕ್ಕೆ ತೊಂದರೆನೂ ಆಗ್ತಿರ್ತೈತಿ. ರಿಪೀಟೆಡ್ಲಿ ಜ್ವರ ಬರೋದ್ರಿಂದ ಮಕ್ಕಳು ಊಟ ಕಡಿಮೆ ಮಾಡ್ತಾವೆ, ಊಟ ಹೋಗೋದಿಲ್ಲ, ಹೆದರ್ಕೊಂಡ್ಬಿಡ್ತಾವೆ, ದೈಹಿಕವಾಗಿ ಕುಗ್ಗಿಬಿಡ್ತಾವೆ. ರಿಪೀಟೆಡ್ಲಿ ಮಕ್ಕಳಿಗೆ ಹಾಸ್ಪಿಟ್ಲಿಗೆ ತೋರಿಸೋದ್ರಿಂದ ಮಾನಸಿಕವಾಗಿಯೂ ಕೂಡ ಅವು ಕುಗ್ಗಿಬಿಡ್ತಾವೆ. ತಮ್ಮ ಸೆಲ್ಫ್ ಕಾನ್ಫಿಡೆನ್ಸನ್ನು ಕೂಡ ತಾವು ಕಳ್ಕೊಂಡ್ಬಿಡ್ತಾವೆ. ಯಾಕಂದರೆ ಅಷ್ಟು ಚುಚ್ಚೋದು ಮಾಡೋದು ಒಂದು ಕಡೆ ಆಗಾದರೆ ಆ ಮಗು ಆ ಕಫ, ಕೆಮ್ಮು, ಜ್ವರ ಅದನ್ನು ತಡ್ಕೊಳ್ಳಿಕ್ಕೂ ಆಗೋದಿಲ್ಲ. ಔಷಧ ಕುಡಿಲೇಬೇಕು ಮಕ್ಕಳಿಗೆ. ಸೊ ಈ ಥರವಾಗಿ ಅವರು ಮಾನಸಿಕವಾಗಿ ಕುಗ್ಗಿ ಹೋಗ್ತಾರೆ. ಅದ್ರ ಜೊತೆಗೆ ಇವೆಲ್ಲ ಮೆಡಿಸಿನ್ಸ್ ಹಾಕೋದ್ರ ಜೊತೆಗೆ ಈ ಮಾನಸಿಕವಾಗಿ ಮಕ್ಕಳಿಗೆ ಒಂದು ಒತ್ತಡ ಬೀಳೋದ್ರಿಂದ ಆ ಮಕ್ಕಳು ಊಟನೂ ಕೂಡ ಸರಿ ಮಾಡದೆ ದೈಹಿಕವಾಗಿ ಕೂಡ ಕುಂಠಿತವಾಗ್ತವೆ, ತೂಕ ಕಡಿಮೆ ಆಗ್ತೈತಿ. ಸೊ ಇದು ಸರ್ವೇ ಸಾಮಾನ್ಯವಾಗಿ ಇರೋದು. ಸೊ ಇಂಥದಕ್ಕೆ ಏನು ಮಾಡಬೇಕಪ್ಪ? ಸೊ ಮಕ್ಕಳು 1 ತಿಂಗಳಿಂದ, 2 ತಿಂಗಳಿಂದ, 6 ತಿಂಗಳಿಂದ, 1 ವರ್ಷದಿಂದ ಬರೀ ಇದನ್ನೇ ತೋರಿಸ್ತಿರ್ತಾರೆ. ಎಷ್ಟೇ ತೋರಿಸಿದ್ರು ಆ ಮಕ್ಕಳಿಗೆ ಆರಾಮಾಗ್ತಿಲ್ಲ. ಸೊ ಏನು ಮಾಡ್ಬೋದು? ಸೊ ನಾನು ಅಂಥ ಮಕ್ಕಳಿಗೆ, ನಾನು 25 ವರ್ಷದ ನಂದು ಸರ್ವೀಸು, 25 ವರ್ಷದಿಂದ ನಾನು ಆಯುರ್ವೇದನ ಪ್ರಾಕ್ಟೀಸ್ ಮಾಡ್ಕೊತ ಬಂದಿದ್ದೀನಿ. ಅಂಥದ್ರಲ್ಲಿ ಈಗ ವಿಶೇಷವಾಗಿ ಇಂಥ ಮಕ್ಕಳಿಗೆ ನಾನು ಒಂದು ಒಳ್ಳೆಯ ಚಿಕಿತ್ಸೆಯನ್ನು ಕೊಡ್ತೀನಿ. ಮಗುವಿನ ಪ್ರಕೃತಿ ನೋಡಿಕೊಂಡು, ಆ ಮಗುವಿನ ವಯಸ್ಸನ್ನು ನೋಡಿಕೊಂಡು, ಇರ್ತಕ್ಕಂಥ ತೊಂದರೆ ನೋಡಿಕೊಂಡು, ಅದಕ್ಕೆ ಯಾವ್ದು ಔಷಧ ಹಾಕಬೇಕು, ಯಾವ ಥರ ಮೆಡಿಸಿನ್ ಕೊಡಬೇಕು, ಅದನ್ನೇನೈತಲ್ಲ ನೀವು ನಾನು ಹೇಳೋವರೆಗೂ ಒಂದು ಮಿನಿಮಮ್ 3 ಮಂತ್ಸ್ ಆದರೂ ಆ ಮಗುಗೆ ಹಾಕಬೇಕು, ಡಿಪೆಂಡಿಂಗ್ ಅಪಾನ್ ದಿ ಕಂಡೀಷನ್. ಮತ್ತು ಯಾವ ಔಷಧ ಕೊಟ್ಟಿರ್ತೀನಿ ಅದನ್ನು ಸರಿಯಾಗಿ ಹಾಕಬೇಕು. ಈ ರೀತಿ ಮಾಡಿದರೆ ವಿದಿನ್ ಅ ಮಂತ್ ಮಗುಗೆ ಆರಾಮಾಗ್ತೈತಿ. ಮತ್ತು ಕಂಟಿನ್ಯೂ 3 ತಿಂಗಳು, 6 ತಿಂಗಳು, 1 ವರ್ಷ, 2 ವರ್ಷ ನಾ ಹೆಂಗೆ ಹೇಳ್ತೀನಿ, ಸೀಸನಲ್ ವೈಸು 3 ಮಂತ್ಸ್ ಗ್ಯಾಪ್ ಮಾಡಿ, ಡಿಪೆಂಡಿಂಗ್ ಅಪಾನ್ ಮಗುನ ಕಂಡೀಷನ್ನು, ಮಗುನ ಏಜು, ಆಮೇಲೆ ಮಗುಗೆ ಆ ಕ್ಲೈಮೇಟಿಗೆ ಯಾವ ಥರ ಅಲರ್ಜಿ ಬರ್ತೈತಿ, ಹೆಂಗೆ ಕಫ ಐತಿ, ಎಷ್ಟು ಮಷಿನ್ ಹಚ್ಚಿಸ್ತಾ ಇದ್ದಾರೆ ಅದನ್ನು ನೋಡಿಕೊಂಡು ಅದಕ್ಕೆ ಯಾವ ಮಗುಗೆ ಸೂಟೇಬಲ್ ಆಗ್ತೈತೆ ಆ ಮೆಡಿಸಿನನ್ನು ನಾನು ಕೊಡಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಕೊಟ್ಟಾಗ ಅದನ್ನು ಸರಿಯಾಗಿ ಹಾಕಿದರೆ ಡೆಫಿನೆಟ್ಲಿ ಬೆನಿಫಿಟ್ ಆಗ್ತೈತಿ. ಅಂಥದ್ರಲ್ಲಿ ಒಂದು ಎಕ್ಸಾಂಪಲ್, ಇವರು ಪಾಲಕರು ಒಂದು ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿ ರಿಪೀಟೆಡ್ಲಿ ತೋರಿಸಿದ್ರು. ನನಗೆ ಹಿಂಗೆ ಸಾವಿರಾರು ಮಕ್ಕಳನ್ನ ನಾನು ಟ್ರೀಟ್ ಮಾಡಿದ್ದೀನಿ. ಒಂದು ಪ್ರಾಬ್ಲಮ್ ಏನಂತಂದ್ರೆ, ಯಾರ್ದು ಬಿಫೋರು ಆಫ್ಟ್ರು ಅನ್ನೋದನ್ನು ನಾನು ಇಟ್ಟಿಲ್ಲ. ಬಟ್ ಈಗೇನಂದ್ರೆ ಅದೇ ಪಾಲಕರು ಇಂಥವು ಎಷ್ಟೋ ಪಾಲಕರು ಬಂದು, ಸರ್ ನಿಮ್ಮ ಬಗ್ಗೆ ಗೊತ್ತಿಲ್ಲ, ಬೇರೆದವ್ರಿಗೆ ಹೇಳ್ರಿ. ಇಲ್ಲಪ್ಪ ನಾ 30 ಜನರಿಗೆ ಗೊತ್ತಾಗಲಿ ಅಂತ ನಾನು ಸುಮ್ಮನದೀನಿ. ಬೇಡ ಸರ, ನೀವು ಸ್ವಲ್ಪ ಹಿಂಗೆ ವಿಡಿಯೋದು ಮಾಡಿ ಹಾಕಿರಿ, ಜನರಿಗೆ ಗೊತ್ತಾಗಲಿ. ಎಷ್ಟೋ ಜನರಿಗೆ ತಿಳುವಳಿಕೆ ಇಲ್ಲ, ಎಷ್ಟೋ ಜನ ಅಡ್ಮಿಟ್ ಆಗಿ ತುಂಬಿರ್ತಾರೆ. ಸೊ ಅವರಿಗೆ ಎಷ್ಟೋ ಅನುಕೂಲ ಆಕೈತಿ. ಯಾಕಂದರೆ ಈ ಮಗು
ವಾರದೊಳಗೆ ಒಂದು ಸಲ ಅಡ್ಮಿಟ್ ಆಗಲೇಬೇಕು. ಇಬ್ಬರು ಕಣ್ಣ ನೀರು ತೆಗೆದಿದ್ರು ಪಾಲಕರು. ಯಾರೋ ಒಬ್ಬರು ಅಲ್ಲಿ ಹಾಸ್ಪಿಟ್ಲಿಗೆ ನನ್ನ ಕಡೆ ಪೇಷಂಟ್ ಏನು ಮಾಡಿದರು, ಅಲ್ಲಿ ತೋರಿಸ್ಕೊಳ್ಳೋ ಬೇರೆ ಟ್ರೀಟ್ಮೆಂಟ್ಗೋಸ್ಕರ ಆ ದೊಡ್ಡ ಹಾಸ್ಪಿಟ್ಲಿಗೆ ಹೋಗಿದ್ದಾರೆ. ಹೋದ್ಮೇಲೆ ಅವ್ರು ಏನು ಮಾಡಿದರು, ಈ ಮಗು ಹಂಗೆ ಮಾತಾಡ್ತಾ ಇವರು ಬೇಜಾರು ಮಾಡ್ಕೊಂಡು ಕುಂತಿದ್ದಕ್ಕೆ ಯಾಕ್ರಿ ಏನಾಯ್ತು ಅಂತ ಕೇಳಿದಾಗ ಈ ಪಾಲಕರು ಏನು ಮಾಡಿದ್ರು, ಹಿಂಗೆ ಹಾಕತೈತ್ರಿ. ಸೊ ಇಲ್ಲಿ ಡಾಕ್ಟರ್ ಕೋಟಿ ಅಂತ ಅದರ ಅವ್ರ ಕಡೆ ಹೋಗಿ ತೋರಿಸ್ರಿ ಅಂತ ಅಂದ ತಕ್ಷಣ ಇವ್ರು ಇಮಿಡಿಯೇಟ್ಲಿ ಆ ಮಗು ಹಾಸ್ಪಿಟ್ಲಿಗೆ ಅಡ್ಮಿಟ್ ಇದ್ದಿತ್ತು. ನೆಕ್ಸ್ಟ್ ಡೇ ಏನು ಮಾಡಿದರು, ಅವರು ಡಿಸ್ಚಾರ್ಜ್ ಮಾಡಿ ಕರ್ಕೊಂಡು ಹೋಗ್ರಿ ಅಂದಾಗ ಹಾಸ್ಪಿಟ್ಲಲ್ಲಿಂದ ಇಮಿಡಿಯೇಟ್ಲಿ ಡೈರೆಕ್ಟಾಗಿ ಸಾಯಂಕಾಲ ನನ್ನ ಕಡೆನೇ ತೋರಿಸ್ಕೊಳಕ್ಕೆ ಬಂದರು. ತೊಗೊಂಡಾದಮೇಲೆ ಇವಾಗ 2 ತಿಂಗಳು ಮುಗಿದೈತಿ. ವಾರಕ್ಕೆ ಒಂದು ಸಲ ಕಂಪ್ಲೀಟ್ಲಿ ಅಡ್ಮಿಟ್ ಆಗೋ ಮಗು ಈಗ 2 ತಿಂಗಳು ಆದ್ರೂ ಒಂದು ದಿವಸ ಆಸ್ಪತ್ರೆಗೆ ತೋರಿಸಿಲ್ಲ, ಒಂದು ದಿವಸ ಆಸ್ಪತ್ರೆಗೆ ಅಡ್ಮಿಟ್ ಆಗಿಲ್ಲ, ಒಂದು ಔಷಧ ತೊಗೊಂಡಿಲ್ಲ, ಒಂದು ಇಂಜೆಕ್ಷನ್ ತೊಗೊಂಡಿಲ್ಲ, ನೆಬ್ಲೈಸರ್ ಮಷಿನ್ ತೊಗೊಂಡಿಲ್ಲ, ಒಂದು ಆಕ್ಸಿಜನ್ನ ಹಚ್ಚಿಸ್ಕೊಂಡಿಲ್ಲ, ಒಂದು ಚೂರು ಜ್ವರ ಇಲ್ಲ ಮಗುಗೆ. ನೋಡಿದರೆ 2 ತಿಂಗಳಾಯಿತು. ಕಂಟಿನ್ಯೂ 8-10 ತಿಂಗಳದಿಂದ ಅವರು ಹಾಸ್ಪಿಟ್ಲಿಗೆ ವಾರಕ್ಕೆ ಒಂದ್ಸಲ ಬರಲೇಬೇಕು. ಸೊ ಅಷ್ಟು ತೊಂದರೆ ಇರ್ತಕ್ಕಂಥ ಮಗು 2 ತಿಂಗಳಾದ್ರೂ ಯಾವುದೇ ರೀತಿಯ ಮಗುಗೆ ಕಫದ್ದಾಗಲಿ ಜ್ವರದಾಗಲಿ ಯಾವುದೂ ತೊಂದರೆ ಇಲ್ಲ. ಅದನ್ನು ತಮ್ಮ ಎಕ್ಸ್ಪೀರಿಯೆನ್ಸನ್ನು ಆ ಮಗುಗೆ ಬೆನಿಫಿಟ್ ಆಗಿರೋದನ್ನು ಆ ಪಾಲಕರು ಹೇಳ್ತಾರೆ. ಈ ಟೆಸ್ಟಿಮನಿ ಒಳಗೆ ಒಂದು 7 ನಿಮಿಷದ ಐತಿ. ನನಗೆ ವಿಡಿಯೋ ಮಾಡ್ತಕ್ಕಂಥದ್ದು ನನಗೆ ಗೊತ್ತಿಲ್ಲ, ಒಂದು ಮೈಕ್ ಅನ್ನೋದು ಇಲ್ಲ, ಸರಿಯಾಗಿ ಕೇಳೋದಿಲ್ಲ. ಅದು ಸ್ವಲ್ಪ ವ್ಯವಸ್ಥೆ ಮಾಡ್ತಾಯಿದ್ದೀನಿ, ಅದನ್ನು ಸರಿಯಾಗಿ ಕೇಳ್ಕೊಡ್ರಿ. ಆ ಮಗುವಿಂದ ಅವ್ರ ಪಾಲಕರು ಎಷ್ಟು ಖುಷಿಯಿಂದ ಹೇಳ್ತಾ ಇದ್ದಾರೆ. ಸೊ ಹಿಂಗೆ ನ್ಯೂರೋಮೋಟರ್ ಇಂಪೇರ್ಮೆಂಟ್ ಕೇಸಸ್ಸು, ಲೋ ಇಮ್ಯುನಿಟಿ ಕೇಸಸ್ಸು, ಈ ಥರ ಎಲ್ಲ ಕೇಸಸ್ ಟ್ರೀಟ್ ಮಾಡ್ತೀನಿ ನಾನು. ಇದೊಂದು ವಿಡಿಯೋದನ್ನು ಅಟ್ಯಾಚ್ ಮಾಡಿದ್ದೀನಿ, ಒಂದು ಟೈಮ್ ತೊಗೊಂಡು ಕೇಳ್ಕೊಡ್ರಿ. ಈ ಥರ ತೊಂದರೆ ಇರತಕ್ಕಂಥ ಮಕ್ಕಳು ಯಾರಾದರೂ ಇದ್ರು ಅಂತಂದರೆ ಅದನ್ನು ನೀವು ಆ ಮಕ್ಕಳಿಗೆ ಒಂದು ಮರುಜೀವ ಕೊಟ್ಟಂಗೆ, ಮತ್ತು ನಿಮಗೂ ಕೂಡ ಅದು ಭಾಳ ಬೆನಿಫಿಟ್ ಅನ್ನಿಸ್ತೈತಿ. ನ್ಯಾಚುರಲ್ಲಾಗಿ ಯಾವುದು ಕೆಮಿಕಲ್ಸ್ ಇಲ್ಲ, ಏನೇ ಸೈಡ್ ಎಫೆಕ್ಟ್ ಇರೋದಿಲ್ಲ. ಏನಿರ್ತೈತೆ ಸೈಡ್ ಎಫೆಕ್ಟ್? ನಾವು ಮೆಂತ್ಯಕಾಳು, ಜೀರಿಗೆ, ಅಜ್ವಾನ, ಶುಂಠಿ, ಬೆಳ್ಳುಳ್ಳಿ ಇದನ್ನು ಯೂಸ್ ಮಾಡ್ತಾನೆ ಇರ್ತೀವಿ. ನಾವು ತಿಂತಕ್ಕಂಥ ಪ್ರತಿ ಆಹಾರನ ನಮ್ಮ ಸಸ್ಯಾಹಾರ ಇರೋದೇ ಆಯುರ್ವೇದ ಅಂತ ಅನ್ನೋದೇ ಗಿಡಮೂಲಿಕೆಗಳು. ಗಿಡಮೂಲಿಕೆಯಿಂದನೇ ಪ್ರತಿ ದಿವಸ ನೀವು ಪಲ್ಯ ಮಾಡೋದು, ಸಾರು ಮಾಡೋದು ಎಲ್ಲನೂ ಪ್ರತಿಯೊಂದು. ಸೊ ಯಾವುದು ಆ ಕಲ್ಪನೆನ ತೆಗೆದು ಹಾಕ್ಬಿಟ್ರಿ, ಯಾವುದೂ ಸೈಡ್ ಎಫೆಕ್ಟ್ ಇರೋಲ್ಲ. ಇದನ್ನು ತೊಗೊಂಡ್ರೆ ಅಲೋಪತಿಕ್ ಹತ್ತೈತಿಲ್ಲೋ, ಇದನ್ನು ತೊಗೊಂಡ್ರೆ ಹೋಮಿಯೋಪತಿಕ್ ಹತ್ತೈತಿಲ್ಲೋ, ಇದನ್ನು ತೊಗೊಂಡ್ರೆ ಇಂಗ್ಲೀಷ್ ಮೆಡಿಸಿನ್ ಹತ್ತೈತಿಲ್ಲೋ, ಆ ಥರ ಏನೂ ಇರೋದಿಲ್ಲ. ಹಾಗೇನ್ರಿ ಇತ್ತಂದ್ರೆ ನೀವು ಪ್ರತಿದಿನ ತಿಂತಕ್ಕಂಥ ಆಹಾರನೇ ಒಂದು ಆಯುರ್ವೇದ ಅನ್ನೋದಿರೋದು. ಸೊ ಅದಕ್ಕೆ ಯಾವುದೂ ತೊಂದರೆ ಇರೋದಿಲ್ಲ. ಇದನ್ನು ನೀವು ಸಾಧ್ಯ ಆದಷ್ಟು ಅಂಥ ಮಕ್ಕಳಿಗೆ ಇದನ್ನು ನೀವು ಟ್ರೀಟ್ಮೆಂಟ್ ಕೊಡಿಸಲಿಕ್ಕೆ ಪ್ರಯತ್ನ ಮಾಡಿರಿ. ಓಕೆ, ಥ್ಯಾಂಕ್ ಯು. ಈಗಂತೂ ಪೂರ ಇಲ್ಲ ಅಂದರೆ ಈಗ ನೀವು ಮೊದಲು ಇಲ್ಲಿ ಎಷ್ಟು ಸಿಕ್ಕಮ್ಮಿ ಏನೇನು ತ್ರಾಸ ಆಗಿತ್ತು? ಇಲ್ಲಿಗೆ ಕಫ ಜಾಸ್ತಿ ಆಗಿತ್ತು, ಕೆಮ್ಮು ಅವಾಗಿಂದ ಸಣ್ಣದಿರ್ತಾನೆ ಜಾಸ್ತಿ ಇತ್ತು, ಸ್ವಲ್ಪ ಇತ್ತು ರೀ ಯಾವಾಗಲೂ. ಅದು ಸ್ವಲ್ಪ ಈಗೀಗ ಈ ವರ್ಷ ಅಂತೂ ಜಾಸ್ತಿ ಆಗಿತ್ತು ರೀ. 15 ದಿನಕ್ಕೊಮ್ಮೆ ಕೆಮ್ಮು ಬಂದೇ ಬಿಡ್ದ, ಅದ್ರ ಕೂಟು ಜ್ವರ ರೀ. ಬರೋದು ಬ್ಲ್ಯಾಗ್ ಎಲ್ಲ ಹಾಸ್ಪಿಟ್ಲಿಗೆ ತೋರ್ಸೇನ್ರಿ, ಇಲ್ಲಿಲ್ಲ ಅನ್ನಂಗಿಲ್ಲ, ಎಲ್ಲ ಹಾಸ್ಪಿಟ್ಲಿಗೆ ತೋರ್ಸೇನ್ರಿ. ಯಾರ್ಯಾರು ಹೇಳ್ತಾರಲ್ರಿ ಇನ್ನೂ ತೋರ್ಸಾತೇರಿ. ಸರ್ ಅವರು ಸ್ವಲ್ಪ ಕಡಿಮೆ ಆಗತ್ತತ್ರಿ, ಸ್ವಲ್ಪ ಕಡಿಮೆ ಆಗತ್ತಂತೆ ಅಲ್ಲಿ ತೋರ್ಸಾಕ್ರಿ. ಅಲ್ಲಿ ಒಂದು 4 ಬಾರಿ ಅಡ್ಮಿಟ್ ಇದ್ದಾಗ ಒಬ್ರು ಆಂಟಿ ಅಂತ ಹೇಳ್ತಾರೆ, ಇಲ್ಲಿ ಈ ಕರ್ನಾಟಕದವ್ರು ಹೇಳ್ತಾರೆ. ಅವ್ರು ಹೇಳಿದ್ರಿಂದ ನಾನು ಇಲ್ಲಿ ಅವತ್ತು ನೈಟ ಬಂದೆ ರೀ ಡಿಸ್ಚಾರ್ಜ್ ಆಗಿಂದ. ಈಗ ಕಡಿಮೆ ಆಗೈತೆ, 2 ತಿಂಗಳಾಯ್ತು ರೀ. ಯಾವ ಕೆಮ್ಮು ಆಗಿದೆ, ಆರಾಮಾಗೈತೆ. ಅವಾಗ 8 ದಿವಸಕ್ಕೆ ಅಯ್ಯೋ ಅಡ್ಮಿಟ್ ಆಗಿದೆ ರೀ. ಅಂದ್ರೆ ನಾವು ಇಲ್ಲೇ ಬರಾಕತ್ತೀವಿ ರೀ, ರೆಗ್ಯುಲರ್ ಇಲ್ಲೇ ತೋರಿಸ್ತೀವಿ. ಈಗ ಅಲ್ಲಾದ್ರೂ ನೀವು ಬರೀ ಹಂಗೆ ತೋರಿಸ್ತಿರೋ ಅಡ್ಮಿಟ್ ಮಾಡಿಸ್ತಿದ್ರು? ಫಸ್ಟ್ ತೋರ್ಸ್ಲಾಕ್ ಹೋಗಿದ್ನಿ ರೀ, ಅವರು ಸ್ವಲ್ಪ ಕಡಿಮೆ ಆಗೋಂಥ ಔಷಧ ಕೊಡ್ತಿದ್ರು. ಕಡಿಮೆ ಆದ್ರೆ ಹಂಗಾತಿರ್ಲಿಲ್ಲ, ಡೈರೆಕ್ಟ್ ಅಡ್ಮಿಟ್ ಒಟ್ಟು ಅಡ್ಮಿಟ್ ಆಗಿಬಿಟ್ರಿ ಜಾಸ್ತಿ. ಇಂದೂರಾಗ ಇರ್ತಿದ್ದಾರೆ, ಕಡಿಮೆ ಪೂರ ಹಾಕಿದ್ದಿಲ್ರಿ ಅವಂಗ, ಸ್ವಲ್ಪ ಇರೋದ ಲೈಟಾಗಿ ಬೆಳೆದು. ಅವಂಗೆಲ್ಲ ಕಂಟ್ರೋಲ್ ಎಷ್ಟು ಇದು ಇಟ್ರು ಲೈಟಾಗಿದ್ದೇ ಇರ್ತೈತ್ರಿ. ಈಗ ಕ್ಲಿಯರ್ ಆಗ್ಯಾನ. ಮಷಿನ್ ರೀ ಎಲ್ಲ ಇದಕ್ಕೆ ಮತ್ತು ಅಸ್ತಮಾತ್ ಅಂತೇಳಿ ಅದು ಇದು